ಕಂದ ಇಲ್ಲಿ ಬಾಮ್ಮ. ಯಾಕಜ್ಜಿ? ಮಳೆ ಬರಂಗಿದೆ. ಅಡಿಗೆ ಮನೆಯಲ್ಲಿರೋ ಪಾತ್ರೆ ತಂದು ಇಟ್ಬಿಡು ಚಿನ್ನ. ಹೋಗಜ್ಜಿ, ನಾನು ಆಟ ಆಡ್ತಾ ಇದ್ದೀನಿ. ನನ್ನ ಮುದ್ದು ಅಲ್ವಾ, ಹೋಗು ಕಂದ, ನೀರು ತುಂಬಿಸಿಡೋಣ. ಹ್ಮ್ ಸರಿ ಎಂದು ಹೇಳಿಬಿಟ್ಟು ಅಜ್ಜಿ ಹೇಳಿದ್ದನ್ನು ತಪ್ಪದೆ ಮೊಮ್ಮಗಳು ಮಾಡಿ ಅವಳ ಆಟವನ್ನು ಮುಂದುವರಿಸಿದಳು. ಮಳೆ ತುಂಬಾ ಜೋರಾಗಿ ಬಂದಿತು. ಆಕಾಶದ ಮನಸ್ಸು ಕರಗಿ ಹೋಯಿತು ಎಂದು ಅಜ್ಜಿ ಗುಣುಕುತ್ತಿದ್ದಳು. ಮಳೆ ನಿಂತ ಮೇಲೆ ಇಷ್ಟೊತ್ತಿಗೆ ನೀರು ತುಂಬಿರುತ್ತೆ ಅಂತ ಹೇಳಿಕೊಂಡು ಅಜ್ಜಿ ಅಂಡೆಯನ್ನು ನೋಡಿದರು. ಒಂದು ತೊಟ್ಟು ನೀರು ಕೂಡ ಪಾತ್ರೆಯಲ್ಲಿ ತುಂಬಿರಲಿಲ್ಲ. ತೊಳೆದು ಕವಚಿ ಇಟ್ಟ ಪಾತ್ರೆಯನ್ನು ಕವಚಿದ ಸ್ಥಿತಿಯಲ್ಲಿಯೇ ಇಟ್ಟಿದ್ದಳು ಪ್ರೀತಿಯ ಮೊಮ್ಮಗಳು. ಮಳೆ ಏನೋ ಚೆನ್ನಾಗಿಯೇ ಬಂದಿತ್ತು. ಕವಚಿ ಇಟ್ಟ ಪಾತ್ರೆ ನೀರನ್ನು ತುಂಬಿಕೊಳ್ಳಲು ನಿರಾಕರಿಸಿತು. ಮಳೆಯಂತೆಯೇ ದೇವರ ಅನುಗ್ರಹ. ನಮ್ಮ ಮನಸ್ಸು ಪಾತ್ರೆಯಂತೆ ಕವಚಿಕೊಂಡು ದೈವಾನುಗ್ರಹವನ್ನು ನಿರಾಕರಿಸಿಬಿಡುತ್ತದೆ. ತೆರೆದ ಮನಸ್ಸಿನಿಂದ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಂಡವರಿಗೆ ದೇವರ ಕರುಣೆಯು ಅನುಗ್ರಹವು ಎಂದಿಗೂ ತುಂಬಿಯೇ ಇರುತ್ತದೆ. ಆಧ್ಯಾತ್ಮಿಕ ಸಂಪರ್ಕವೇ. ಆಧ್ಯಾತ್ಮಿಕ ಎಂದರೇನು? ದೇವಾಲಯಕ್ಕೆ ಹೋಗೋದು, ಕರ್ಪೂರ ಹಚ್ಚೋದು, ತೆಂಗಿನಕಾಯಿ ಒಡೆಯೋದು, ಇದೇ ತಾನೇ ಆಧ್ಯಾತ್ಮಿಕ? ಇದನ್ನೇ ಅಲ್ವಾ ನಮ್ಮ ಅಜ್ಜಿ ತಾತ ಎಲ್ಲ ಮಾಡಿಕೊಂಡು ಬಂದಿರೋದು. ಈಗ ನಮ್ಮ ಅಪ್ಪ ಅಮ್ಮನೂ ಮಾಡ್ತಿದ್ದಾರೆ. ಇವರೇನು ಹೊಸದಾಗಿ ಹೇಳ್ಬಿಡ್ತಾರಾ ಅಂತ ತಾನೇ ಅಂದ್ಕೊಂಡಿದ್ದೀರಾ? ನಾವು ಪಾಲಿಸುತ್ತಿರುವುದೆಲ್ಲ ಆಧ್ಯಾತ್ಮಿಕದ ಒಂದು ಭಾಗ ಮಾತ್ರ. ಆಧ್ಯಾತ್ಮಿಕ ಎನ್ನುವುದು ಇದು ಮಾತ್ರವಲ್ಲ ರೀ. ಆಧ್ಯಾತ್ಮಿಕ ಎನ್ನುವುದು ತನ್ನನ್ನು ಅರಿಯುವುದು. ತನ್ನನ್ನು ಅರಿಯುವುದು ಅಂದರೆ ತನ್ನ ಆಲೋಚನೆಗಳನ್ನು ಯೋಚಿಸಿ ಯಾವುದು ಸರಿ ಯಾವುದು ತಪ್ಪು ಎಂದು ಅರಿಯುವುದು. ಪ್ರಕೃತಿಯೇ ದೇವರು ಎಂದು ಅನುಭವಿಸುವುದು. ತಾನು ಪ್ರಕೃತಿಯ ಒಂದು ಅಂಗ ಎಂದು ಅರ್ಥ ಮಾಡಿಕೊಳ್ಳುವುದು. ಯಾಕೆ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು? ಅದರಿಂದ ನಮಗೇನು ಲಾಭ? ಹಾಗೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಓಡ್ತಿದೆಯಾ? ಮನುಷ್ಯನ ಸಹಜವಾದ ಹುಟ್ಟು ಗುಣಗಳಿಂದ ಅವನ ಶಕ್ತಿ ವ್ಯರ್ಥವಾಗುತ್ತದೆ. ಅದೇ ಮನುಷ್ಯ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಂಡರೆ ಆ ಶಕ್ತಿಯೆಲ್ಲ ಒಟ್ಟುಗೂಡಿ ಅವನ ಪ್ರಗತಿಗೆ ಸಹಾಯವಾಗುತ್ತದೆ. ಕಾಮ, ಮುಗ್ಧತೆ, ಚಂಚಲತೆ, ಈ ಮೂರು ಮನುಷ್ಯನ ಜೀವಾಣುಗಳು. ಇವು ಮನುಷ್ಯನೊಳಗೆ ಕೋಪ, ದುರಾಸೆ, ಅಸಭ್ಯ ಅಭ್ಯಾಸ, ಕೀಳರಿಮೆಯ ಬುದ್ಧಿ, ಜಗಳ ಹಬ್ಬಿಸುವಂತಹ ಬೇಡವಾದ ಗುಣಗಳನ್ನು ಮನುಷ್ಯನಲ್ಲಿ ಹುಟ್ಟಿಸಿ ಅವನ ಶಕ್ತಿಯನ್ನು ವ್ಯರ್ಥಗೊಳಿಸುತ್ತದೆ. ಆಧ್ಯಾತ್ಮಿಕ ಭಾವನೆಯಿಂದ ಈ ಕೆಟ್ಟ ಗುಣಗಳನ್ನು ಮನಸ್ಸಿನಿಂದ ತೆಗೆದುಹಾಕುವಾಗ ಮನಸ್ಸು ಶಾಂತಿ ಸ್ಪಷ್ಟಗೊಂಡು ಮನುಷ್ಯನ ಶಕ್ತಿ ಅವನ ಪ್ರಗತಿಗೆ ಉಪಯುಕ್ತವಾಗುತ್ತದೆ. ಹೀಗೆ ಎಲ್ಲರೂ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳುವಾಗ ಲೋಕವು ವಿನಾಶ ಪಥದಿಂದ ಚೇತರಿಸಿ ಸಮೃದ್ಧಿಗೊಳ್ಳುತ್ತದೆ. ಸರಿ, ಯಾವ ವಯಸ್ಸಿನಲ್ಲಿ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು? ಯಾವ ವಯಸ್ಸಿನಲ್ಲಿ ಒಬ್ಬ ಯೋಚನೆ ಮಾಡಲು ಆರಂಭಿಸುತ್ತಾನೋ ಆ ವಯಸ್ಸಿನಲ್ಲಿಯೇ ಆಧ್ಯಾತ್ಮಿಕದ ಭಾವನೆ ಬರಬೇಕು. ಮಕ್ಕಳಿಂದ ಹಿರಿಯರವರೆಗೂ ಎಲ್ಲರೂ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು. ಆದ್ದರಿಂದ ಈ ವಯಸ್ಸಿನಿಂದ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಬೇಕು ಎಂಬ ಲೆಕ್ಕಾಚಾರವಿಲ್ಲ. ಎಲ್ಲರ ಬಾಳಲ್ಲೂ ಆಹಾರ ಎಷ್ಟು ಮುಖ್ಯವೋ ಅದೇ ತರಹ ಆಧ್ಯಾತ್ಮಿಕ ಭಾವನೆಯೂ ಅಷ್ಟೇ ಮುಖ್ಯ. ಹಾಗಾದರೆ ಆಧ್ಯಾತ್ಮಿಕ ಎಂದರೆ ಸನ್ಯಾಸತ್ವ ತೆಗೆದುಕೊಳ್ಳೋದಾ ಎಂದು ಯೋಚನೆ ಬರ್ತಿದೆಯಾ? ಸರಸರನೆ ಕಾಡಿಗೂ ಹೋಗಬೇಕಾಗಿಲ್ಲ, ಕಟು ತಪಸ್ಸು ಮಾಡಬೇಕಾಗಿಲ್ಲ. ಮನೆಯಲ್ಲೇ ಇದ್ದುಕೊಂಡು ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಿ ಮನಸ್ಸನ್ನು ಧರ್ಮಚಿಂತನೆಯಲ್ಲಿ ಕರೆದೊಯ್ದರೆ ಅಷ್ಟೇ ಸಾಕು. ಕಟುನಿಟ್ಟಿಲ್ಲದ ಮನಸ್ಸನ್ನು ನಿಯಂತ್ರಿಸಲು ಅಭ್ಯಾಸಿಸುವುದಕ್ಕಾಗಿಯೇ ನಮ್ಮ ಅಮ್ಮ ಸರಳವಾದ ಆಧ್ಯಾತ್ಮಿಕವನ್ನು ಕೊಟ್ಟಿದ್ದಾರೆ. ಸರಿ, ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳಲು ನಿರ್ಧಾರ ಮಾಡಾಯಿತು. ಹೇಗೆ ತೊಡಗಿಸಿಕೊಳ್ಳೋದು ಅಂತ ಅನ್ಕೊಂಡ್ರ? ತುಂಬಾ ಸರಳ ಸೂಚನೆಗಳನ್ನು ಇದಕ್ಕೆ ಅಮ್ಮ ತಿಳಿಸಿದ್ದಾರೆ. ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು, ಮೌನ ವ್ರತ ಉಪವಾಸ ವ್ರತಗಳನ್ನು ಮಾಡುವುದು, ಮಂತ್ರವನ್ನು ಓದಿ ಭಕ್ತಿ ಬೆಳೆಸಿಕೊಳ್ಳುವುದು, ಇದೆಲ್ಲ ಕಷ್ಟ ಎಂದುಕೊಳ್ಳುವವರಿಗೆ
ಅಮ್ಮ ಹೇಳುವ ಸರಳ ವಿಧಾನ ನಿಸ್ವಾರ್ಥ ಸೇವೆ. ನಿಸ್ವಾರ್ಥ ಸೇವೆ ಮಾಡುವಾಗ ಮನ ಕರಗಿ ಆಳವಾಗಿ ಹೋಗಿ ತನ್ನ ಚಿಂತನೆಗಳನ್ನು ಸ್ಪಷ್ಟಗೊಳಿಸುತ್ತದೆ. ಈ ವಿಧಾನಗಳನ್ನು ಬೆಳೆಸಲೆಂದೇ ಅಮ್ಮ ಮಂಡಳಿಯನ್ನು ಶಕ್ತಿಪೀಠಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಆಧ್ಯಾತ್ಮಿಕದ ತಳಮಟ್ಟದಲ್ಲಿ ಇರುವ ಜನರನ್ನು ಆಧ್ಯಾತ್ಮಿಕದಲ್ಲಿ ಬೆಳೆಸಲು ಭಕ್ತಿ, ಸೇವೆ, ದಾನ ಧರ್ಮವನ್ನು ವಹಿಸಿ ಮಾಡಲು ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ನಮಗೆ ಹತ್ತಿರದಲ್ಲಿರುವ ಮಂಡಳಿಯನ್ನು, ಶಕ್ತಿಪೀಠವನ್ನು ಸಂಪರ್ಕಿಸಿ ಭಕ್ತಿ ಸೇವಾ ಮಾರ್ಗವನ್ನು ಬೆಳೆಸಿಕೊಳ್ಳಬಹುದು. ದೈವವೇ ಆಧ್ಯಾತ್ಮಿಕ ಗುರುವಾಗಿ ಬಂದು ಬಾಳಲು ದಿಕ್ಕು ತೋರಿಸುವ ಈ ಸಮಯದಲ್ಲಿ ಬಾಳುತ್ತಿರುವ ನಾವು ಭಾಗ್ಯವಂತರು. ಮನೆಯಲ್ಲಿದ್ದುಕೊಂಡೇ ನಾವೆಲ್ಲರೂ ಅಮ್ಮ ಹೇಳಿದ ಹಾಗೆ ಭಕ್ತಿ ಮಾರ್ಗ, ಸೇವಾ ಮಾರ್ಗ ಮತ್ತು ಧ್ಯಾನ ಮಾರ್ಗ ಎಂಬ ಸರಳ ವಿಧಾನವನ್ನು ಅನುಸರಿಸಿ ಆಧ್ಯಾತ್ಮಿಕದಲ್ಲಿ ಸುಖಶಾಂತಿ ಪಡೆಯೋಣ. ಓಂ ಶಕ್ತಿ. ಸಿದ್ದರ್ಪೀಠದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮಗಳು, ಅಮ್ಮನ ಹಿತನುಡಿಗಳು, ಅಮ್ಮನ ಪೂಜಾ ಫಲಗಳನ್ನು ಕ್ರಮವಾಗಿ ತಿಳಿದು ಫಲ ಪಡೆಯಲು ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇತರರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಲು ಇದರ ಲಿಂಕನ್ನು ಶೇರ್ ಮಾಡಿ. ಓಂ ಶಕ್ತಿ.